ನಮಸ್ಕಾರ ಎಲ್ಲರಿಗೂ, ವೆಲ್ಕಮ್ ಟು ಅನ್ವಯವ್ಲಾಗ್ಸ್. ಇವತ್ತು ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ನೀವೇ ನೋಡಿದಾಗೆ ಚಳಿಗಾಲದಲ್ಲಿ ಚಿಕ್ಕ ಮಕ್ಕಳಿಗೆ ಕಫ ಕಟ್ತಾ ಇರುತ್ತೆ, ತುಂಬ ಕಷ್ಟಪಡ್ತಾ ಇರ್ತಾರೆ ಮತ್ತು ನೆಗಡಿ ಆಗಿರುತ್ತೆ. ಸೊ ನಾವು ಕೆಲವೊಂದು ಸತಿ ಚಿಕ್ಕ ಮಕ್ಕಳಿಗೆ ಮಾತ್ರೆ ಕೊಡೋಕ್ಕಾಗಲ್ಲ, ಮತ್ತು ಮಾತ್ರೆ ಕೊಟ್ಟರು ಕೂಡ ಜಲ್ದಿ ಹೋಗ್ತಾ ಇರಲ್ಲ. ಸೊ ಅದರಿಂದ ಬಳಲ್ತಾ ಇರ್ತಾರೆ, ಏನು ಮಾಡಬೇಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಒಂದು ಅದ್ಭುತವಾದ ಮನೆಮದ್ದನ್ನು ತಂದಿದ್ದೀನಿ. ಸೊ ಹಾಗಾದರೆ ಬನ್ನಿ ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಮನೆಮದ್ದು ಏನಪ್ಪ ಅಂತ ನಾವು ನೋಡೋದಾದರೆ, ಮನೆಯಲ್ಲಿ ಇವಾಗ ಬೆಳ್ಳುಳ್ಳಿ ಇದ್ದೇ ಇರುತ್ತೆ. ಸೊ ಈ ಬೆಳ್ಳುಳ್ಳಿನ ಏನು ಮಾಡಬೇಕಂದ್ರೆ ಒಂದು 3-4 ಎಸ್ಲಷ್ಟು ಬೆಳ್ಳುಳ್ಳಿನ ತಗೊಂಡು ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ. ಸೊ ಬಿಸಿ ಮಾಡಿದ್ದಾದಮೇಲೆ ಒಂದು ಕರ್ಚೀಫ್ನ ತಗೊಂಡು ಸುಮಾರಾಗೆ ಬೆಚ್ಚಗಿರಬೇಕಾದ್ರೇ ಅದನ್ನು ಸುತ್ತಿ ಮಕ್ಕಳ ಎದೆ ಭಾಗದಲ್ಲಿ ಅಂತಂದರೆ ಕಫ ಕಟ್ಟಿರತ್ತಲ್ಲ ಅಲ್ಲಿ ಇಡೋದ್ರಿಂದನೂ ಕಫ ಕರಗತ್ತೆ ಅಂತಲೂ ನಾವು ಹೇಳ್ಬೋದು. ಅಂದರೆ ಸ್ವಲ್ಪ ಬೆಚ್ಚಗಿದ್ದಾಗಲೇ ಇಡಬೇಕಾಗತ್ತೆ. ಇದು ಮೊದಲನೇ ಟಿಪ್ ಅಂತ ನಾವು ಹೇಳಬಹುದು. ಮತ್ತು ಎರಡನೇ ಟಿಪ್ ಏನಪ್ಪ ಅಂತಂತಂದರೆ ಅದು ಅಷ್ಟೇ, ಬೆಳ್ಳುಳ್ಳಿಯಿಂದನೇ ಬೆಳ್ಳುಳ್ಳಿ ಎಸಲನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಆ ಥರ ಕಟ್ ಮಾಡ್ಕೊಂಡಿದ್ದಾದ ಮೇಲೆ ಸಾಸಿವೆ ಎಣ್ಣೆ ಇರುತ್ತಲ್ಲ, ಸಾಸಿವೆ ಎಣ್ಣೆಗೆ ಈ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಸೊ ಬೆಳ್ಳುಳ್ಳಿ ಗೋಲ್ಡನ್ ಬ್ರೌನ್ ಬರೋ ತನಕನೂ ಕುದಿಸ್ಬೇಕಾಗತ್ತೆ. ಸೊ ಆ ಥರ ಗೋಲ್ಡನ್ ಬ್ರೌನ್ ಬಂದ ಮೇಲೆ ಆ ಎಣ್ಣೆನ ಸೋದಿಸ್ಬಿಟ್ಟು ಸುಮಾರಾಗಿ ಬೆಚ್ಚಗಿದ್ದಾಗಲೇ ಹಚ್ಚೋದ್ರಿಂದನೂ ನೆಗಡಿ ಆಗಲಿ ಅಥವಾ ಕಫ ಕಟ್ಟಿರೋದಾಗಲಿ ಕಡಿಮೆ ಆಗುತ್ತೆ ಅಂತಲೂ ನಾವು ಹೇಳಬಹುದು. ಜೊತೆಗೆ ನೀವು ಇದನ್ನು ನೈಟ್ ಹಚ್ಚಬೇಕಾಗತ್ತೆ. ಸೊ ಇದನ್ನು ಹಚ್ಚಿದಾಗ ನೀವು ಆದಷ್ಟು ಫ್ಯಾನ್ ಆಗಲಿ AC ಆಗಲಿ ಯೂಸ್ ಮಾಡೋದು ಕಡಿಮೆ ಮಾಡಿದ್ರೆ ರಿಸಲ್ಟ್ಸು ಈಸಿಯಾಗಿ ಸಿಗತ್ತೆ ಅಂತಲೂ ನಾವು ಹೇಳಬಹುದು. ಮೂರನೇ ಟಿಪ್ ಏನಪ್ಪ ಅಂತಂತಂದರೆ, ಬೆಳ್ಳುಳ್ಳಿ ಇರುತ್ತಲ್ಲ, ಬೆಳ್ಳುಳ್ಳಿನ ಒಂದು ಪೀಸನ್ನು ತಗೊಂಡು ಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಸರದ ಥರ ಅಂದರೆ ದಾರ ತಗೊಂಡು ಸೂಜಿ ಸಹಾಯದಿಂದ ಚುಚ್ಚಿಬಿಟ್ಟು ದಾರದಿಂದ ಒಳಗೆ ಹಾಕ್ಕೊಂಡು ಸರದ ಥರ ಮಾಡಿ ರಾತ್ರಿ ಅದನ್ನು ಕಟ್ಟೋದ್ರಿಂದ, ಅಂದರೆ ಬೆಳ್ಳುಳ್ಳಿ ಎದೆ ಭಾಗಕ್ಕೆ ಬರಬೇಕು, ಅಲ್ಲಿ ಕಟ್ಟೋದ್ರಿಂದನೂ ಶೀತ ಕಫ ಕಡಿಮೆ ಆಗುತ್ತೆ ಅಂತಲೂ ಹೇಳಬಹುದು. ಸೊ ಇದು 3 ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ, ಕಾಯ್ತಾ ಇರಿ. ಬಾಯ್ ಬಾಯ್.